ಧರ್ಮ ಸ್ಥಾಪನೆ ಕಾರ್ಯ, ಧರ್ಮ ಸಂರಕ್ಷಣೆ ಕಾರ್ಯ, ಧರ್ಮ ಚೋದನೆ ಕಾರ್ಯವನ್ನು ಎಲ್ಲ ಮತ ಧರ್ಮಗಳ ಧರ್ಮಗುರುಗಳು ಮೌಲ್ಯಗಳು ಮಾಡ್ತಾ ಇರುವುದು ಮಾಡ್ತಾ ಬಂದಿರುವುದು ಇದು ಶ್ಲಾಘನೀಯವಾಗಿದೆ, ಆದರ್ಶವಾಗಿದೆ, ಆದರಣೀಯವಾಗಿದೆ, ಉತ್ಕೃಷ್ಟವಾಗಿದೆ, ಉನ್ನತವಾಗಿದೆ. ಯೇಸು ಈಶ್ವರ ಅಲ್ಲಾಹ ತೇರೆ ನಾಮ ಸಂತೋ ಸನ್ಮತಿ ದೇ ಭಗವಾನ್. ಯೇಸು ದೇವರು, ಈಶ್ವರ ದೇವರು, ಅಲ್ಲಾ ದೇವರು ಒಂದೇ. ನಾವು ನಡೆಯುವ ನೆಲ, ನಾವು ಕುಡಿಯುವ ಜಲ, ನಾವು ಸೇವಿಸುವ ಗಾಳಿ, ನಮ್ಮಲ್ಲಿ ಹರಿಯುತ್ತಿರುವ ರಕ್ತ ದೇವರ ದೃಷ್ಟಿಯಲ್ಲಿ ದೇವರ ಸೃಷ್ಟಿಯಲ್ಲಿ ಒಂದೇ. ಅದನ್ನೇ ನಾವು ಅರ್ಥ ಮಾಡಿಕೊಂಡಾಗ ಕೋಮ ಸೌಹಾರ್ದತೆ, ಕೋಮ ಸಾಮರಸ್ಯ, ಕೋಮ ಸಹೋದರತ್ವ ಉಳಿಸಿ ಬೆಳೆಸಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ದೇವರು ಎಲ್ಲ ಒಂದೇ ಎಂಬುದನ್ನು ನಾನು ಈ ವೇದಿಕೆಯಲ್ಲಿ ಸಮರ್ಥಿಸ್ತಾ ಇದ್ದೇನೆ. ಶಿಲುಬೆಯಲ್ಲಿ ಇದ್ದ ಆ ಎರಡು ಬಲಬದಿಯಲ್ಲಿ ಇದ್ದ ಆ ಎರಡು ಕೈಗಳನ್ನು ಮೇಲೆ ಮಾಡಿದಾಗ ಹಿಂದೂಗಳ ಆರಾಧ್ಯ ದೇವರಾದ ಶಿವನ ತ್ರಿಶೂಲ ನಮಗೆ ಸಿಗ್ತದೆ. ಅದು ಏನು ತೋರಿಸ್ತಾ ಇದೆ? ಬಿಟ್ ಅಪ್ ಗಾಡ್, ಬಿಟ್ ಅಪ್ ನೇಚರ್ ಅನ್ನು ನಮಗೆ ತೋರಿಸ್ತಾ ಇದೆ. ಧರ್ಮ ಯಾವುದೇ ಆಗಿರಲಿ, ಮಾನವರು ಎಂಬ ನೆಲೆಯಲ್ಲಿ ಎಲ್ಲರೂ ಸಮಾನರು ಎಂದು ತೋರಿಸಿಕೊಟ್ಟ ಮೊಹಮ್ಮದಿ ಪೈಗಂಬರ್ನವರು, ಅವರ ನುಡಿಗಳು ಕ್ರಿಸ್ತವನ್ನು ಕುರಿತು ಪ್ರವಾದಿ ಪೈಗಂಬರವರು ಹೇಳಿದರು, ಭೂಲೋಕದಲ್ಲಿ ಅತೀ ದೊಡ್ಡ ಸಾಸಿಯ ದೂತ, ಅತೀ ದೊಡ್ಡ ಸಾಸಿಯ ವಾಹಕ ಅದು ಯೇಸುವರು ಆಗಿದ್ದರು ಎಂದು ಪ್ರವಾದಿ ಪೈಗಂಬರವರು ಹೇಳಿದರು. ಯೇಸುರವರು ಈ ಲೋಕದಲ್ಲಿ ಸತ್ಯವನ್ನು ಶಾಂತಿಯನ್ನು ಬೋಧಿಸಿದ ಒಂದು ಮಹಾ ವ್ಯಕ್ತಿ ಆಗಿರುತ್ತಾರೆ. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯಬೇಕು ಸರ್ವ ಪ್ರಾಣಿಗಳಿಗೂ ಉಡಲ ಸಂಗಮ ದೇವ. ನಾವು ಬರೀ ಕ್ರೈಸ್ತರಿಗೆ ಮಾತ್ರ ನಮ್ಮ ಸೇವೆಯನ್ನು ಸಲ್ಲಿಸುವುದಲ್ಲ, 75 ವರ್ಷಗಳಿಂದ ಇಲ್ಲಿ ಆದದ್ದೇನು, ಸಮಾಜದ ಅಭಿವೃದ್ಧಿ ಎಷ್ಟಾಗಿದೆ ಅದು ನಿಮ್ಮೆಲ್ಲರಿಗೆ ಗೊತ್ತಿದೆ. ಕ್ರೈಸ್ತರಿಗೆ ಮಾತ್ರವಲ್ಲ, ಇತರ ಧರ್ಮದವರಿಗೆ ಕೂಡ, ವಿಶೇಷವಾಗಿ ಇಲ್ಲಿ ಶಾಲೆ ವಿದ್ಯಾಭ್ಯಾಸವನ್ನು ಕೊಡಲಿಕ್ಕಾಗಿ ಶಾಲೆಯ ನಿರ್ಮಾಣ, ನಿಮ್ಗೆ ಗೊತ್ತಿದೆ, ನಮ್ಮ ಧರ್ಮ ಕೇಂದ್ರಗಳಿಂದ ವಿದ್ಯಾ ಸಂಸ್ಥೆಗಳನ್ನು ನಾವು ತೆರೆದಿದ್ದೇವೆ, ಸೇವಾ ಸಂಸ್ಥೆಗಳನ್ನು ನಾವು ತೆರೆದಿದ್ದೇವೆ, ಅನಾಥಾಶ್ರಮಗಳನ್ನು ನಾವು ಇಟ್ಟುಕೊಂಡಿದ್ದೇವೆ. ಉದ್ದೇಶ ಒಂದೇ, ಜನರ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿ, ಜನರ ಸೇವೆ.